ರಾಷ್ಟ್ರ ರಾಷ್ಟ್ರಗೀತೆ ಅಂತ ಬಂದಾಗ ನಾವೆಲ್ಲ ಜಾತಿ ಧರ್ಮ ಮರೆತು ರಾಷ್ಟ್ರ ಪ್ರೇಮ ತೋರಿಸಬೇಕು ಮಠಮಾನ್ಯಗಳಲ್ಲಿ ಧರ್ಮದ ಧ್ವಜ ಹಾರಿಸ್ತೀವಿ ಹಾಗೇನೇ ಪ್ರತಿ ವರ್ಷ ಆಗಸ್ಟ್ 15 ಜನವರಿ 26 ಬಂದ್ರೆ ರಾಷ್ಟ್ರ ಧ್ವಜ ಹಾರಿಸ್ತೀವಿ ಅಂತೆಯೇ ರಾಷ್ಟ್ರ ಧರ್ಮವನ್ನ ಆಚರಣೆ ಮಾಡಬೇಕು ರಾಷ್ಟ್ರದ ವಿಷಯದಲ್ಲಿ ಧರ್ಮಾತೀತ ಜಾತ್ಯಾತೀತವಾಗಿ ಇರಬೇಕು ರಾಷ್ಟ್ರಾಭಿಮಾನ ಇರಲಿಲ್ಲ ಅಂದ್ರೆ ರಾಷ್ಟ್ರದಲ್ಲಿರುವ ಅಧಿಕಾರವಿಲ್ಲ ಈ ರಾಷ್ಟ್ರದ ನೆಲದಲ್ಲಿ ಇರ್ತೀವಿ ಅನ್ನ ತಿಂತೀವಿ ನೀರು ಕುಡಿತೀವಿ ಆದರೆ ರಾಷ್ಟ್ರಗೀತೆ ಹಾಡೋದಕ್ಕೆ ಅಭ್ಯಂತರ ಅಂದ್ರೆ ಹೇಗೆ ರಾಷ್ಟ್ರಭಕ್ತಿಗೆ ರಾಷ್ಟ್ರಕ್ಕೆ ಗೌರವ ಸಲ್ಲಿಸಬೇಕಾದದ್ದು ಪ್ರಜೆಯ ಆದ್ಯ ಕರ್ತವ್ಯ ಎಂದರು ಇನ್ನು ಈ ಬಗ್ಗೆ ಕಡ್ಡಾಯ ಮಾಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟ ವಿಚಾರ ಅಂತ ಗದಗ್ನಲ್ಲಿ ಶ್ರೀಶೈಲ ಪೀಠದ ಡಾಕ್ಟರ್ ಚನ್ನಸಿದ್ಧರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು ಹೇಳಿದ್ದಾರೆ ಜಾತ್ಯತೀತವಾಗಿ ಒಂದು ರೀತಿ ಮುಂದುವರೆದು ಹೇಳಬೇಕು ಅಂದರೆ ಧರ್ಮಾತೀತವಾಗಿ ರಾಷ್ಟ್ರ ಪ್ರೇಮ ಇರಬೇಕು ರಾಷ್ಟ್ರಭಕ್ತಿಗೆ ರಾಷ್ಟ್ರಕ್ಕೆ ಗೌರವಿಸಬೇಕಾಗಿರುವಂಥದ್ದು ಇಲ್ಲಿರುವ ಪ್ರತಿಯೊಬ್ಬ ಪ್ರಜೆ ಹಕ್ಕು ಅಧಿಕಾರ ಮಾಡಲೇಬೇಕು ಒಂದು ವೇಳೆ ನಿಮಗೆ ರಾಷ್ಟ್ರಾಭಿಮಾನ ಇರಲಿಲ್ಲ ಅಂದರೆ ರಾಷ್ಟ್ರ ಗೀತೆ ಬಗ್ಗೆ ಗೌರವ ಇರಲಿಲ್ಲ ಅಂದರೆ ಈ ರಾಷ್ಟ್ರದಲ್ಲಿರೋ ಅಧಿಕಾರ ನಿಮಗಿಲ್ಲ ಈ ರಾಷ್ಟ್ರದ ನೆಲದಲ್ಲಿ ಇರ್ತೀವಿ ಈ ರಾಷ್ಟ್ರದ ನೀರು ಕುಡಿತೀವಿ ಈ ರಾಷ್ಟ್ರದ ಅನ್ನ ಉಣ್ತೀವಿ ಮತ್ತು ಈ ರಾಷ್ಟ್ರಗೀತೆಯನ್ನು ಹಾಡಲಿಕ್ಕೆ ನಮಗೆ ಅಭ್ಯಂತರ ಅಂದ್ರೆ ಈ ರಾಷ್ಟ್ರದಲ್ಲಿರೋ ಅಧಿಕಾರ ಏನಿದೆ 9 ಲೈವ್ ನ್ಯೂಸ್ ಗದಗ